ವಾರಂಟಿ ಕಾರ್ಡ್ ಮತ್ತು ಏನಿದೆ ನೋಡುವ. ಇದರೊಳಗಡೆ ಜಾರ್ ಇರ್ಬೋದು, ಒಂದು ಚಿಕ್ಕ ಜಾರಿದೆ. ಜಾರಿನ ವಿಶೇಷತೆ ಅಂದರೆ ಇಡೀ ಕವರ್ ಇಲ್ಲಿ ನೋಡಿ, ಪ್ರತಿಯೊಂದು ಜಾರಿಗೂ ಈ ರೀತಿ ಮೇಲ್ಗಡೆ ಕ್ಯಾಪ್ ಇದೆ. ನೀರು ಹಾಕಲಿಕ್ಕೆ ಈ ಮುಚ್ಚಳ ಓಪನ್ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಹೀಗೆ ಹಾಕ್ಬೋದು. ಹೀಗೆ ಇನ್ನೂ ಒಂದು ಜಾರಿದೆ, ಇದೆಲ್ಲ ಮುಚ್ಚಳ. ಇದು ಇನ್ನೊಂದು ಜಾರಿದೆ, ಅಲ್ಲಿನೂ ಏನಿಲ್ಲ. ಇದೊಂದು ಇನ್ನು ಮಸಾಲೆ ಮಿಕ್ಸ್ ಮಾಡಲಿಕ್ಕೆ ಒಂದು ಜಾರಿದೆ ಇಲ್ಲಿ ಎಕ್ಸ್ಟ್ರಾ. ಅದರಲ್ಲಿ ಬ್ಲೇಡ್. ಆಮೇಲೆ ಇದರಲ್ಲಿ ಏನೂ ಇದೆ ಗೊತ್ತಿಲ್ಲ ಏನಂತ. ಇದನ್ನಿತ್ತು ಇದನ್ನ ಮೇನ್ ಮಿಕ್ಸರ್ ಗ್ರೈಂಡರ್ ಇದೆಯಾ ಗೊತ್ತಿಲ್ಲ, ಸ್ವಲ್ಪ ದೊಡ್ಡ ಇದೆ. ವೈರೆಲ್ಲ ಚೆನ್ನಾಗಿದೆ ನೋಡಿ. ಇದು ಬಾಷ್ ಕಂಪನಿ. ಗಮ್ ಟೇಪ್ ಎಲ್ಲ ಹಾಕಿಟ್ಟಿದ್ದಾರೆ. ಇರಲಿ ಒಂದು ನಿಮಿಷ, ಆಮೇಲೆ ನೋಡೋಣ. ಆಮೇಲೆ ಇದು ಬಹುಶಃ ಇದು ಏನು ಅಂತ ಗೊತ್ತಿಲ್ಲ. ನೋಡಿ, ಇದರಲ್ಲಿ ಇದು ಜ್ಯೂಸರ್ ಅಂತ ಕಾಣಿಸುತ್ತೆ. ಮೇಲ್ಗಡೆ ಕ್ಯಾಪ್ ಇಲ್ಲ, ಏನಾಯಿತು ಅಂತ ಗೊತ್ತಿಲ್ಲ. ಬಹುಶಃ ಕೆಳಗಡೆ ಬಿದ್ದಿದೆ ಕ್ಯಾಪ್. ಆ ಥರ ಜ್ಯೂಸರ್ ಮಿಕ್ಸರ್ ಇದೆ. ಜ್ಯೂಸರ್ ಅಲ್ಲ ಅದು ಸಾರಿ, ಇದು ಜ್ಯೂಸರ್. ಆಯಿತು, ಮತ್ತೇನಿಲ್ಲ ಇದರೊಳಗಡೆ. ಆಯಿತು, ಇಷ್ಟು ಐಟಮ್ ಇದೆ. ಇದು ಓಪನ್ ಮಾಡಿ ತಂಗಿ. ಮೇನ್ ಮಿಕ್ಸರ್ ಗ್ರೈಂಡರ್ ನೋಡಿ, ಬಾಷ್ ಕಂಪನಿದು. ಏನು ಗೊತ್ತಿಲ್ಲ, 1000 ವ್ಯಾಟ್ಸ್. ಮೇಲ್ಗಡೆ ಈ ಥರ ಇದೆ. ಇದು ರೀಸೆಟ್ ಬಟನ್ ಎಲ್ಲ ಇದೆ, ಕೊಟ್ರಂತ ಇದೆ. ಇಲ್ಲಿ ನೋಡಿ, ಹಿಂದ್ಗಡೆ ಈ ಥರ ಇದೆ. ಒಂದು ಸ್ವಲ್ಪ ಓದ್ಕೊಳ್ಳಿ ಏನಂತ. ಆಯಿತು, ನಮ್ಮ ಅನ್ಬಾಕ್ಸಿಂಗ್. ಥ್ಯಾಂಕ್ ಯು.